ನಮಸ್ಕಾರ ಸ್ನೇಹಿತರೆ. ಈಗಾಗಲೇ ಗಾನಕೋಗಿಲೆ, ಸ್ವರ ಸರಸ್ವತಿ, ಮೆಲೋಡಿ ಕ್ವೀನ್ ಜಾನಕಿಯವರ ಕುರಿತ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಹಿಂದಿನ ವಿಡಿಯೋಸ್ನಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ಜಾನಕಿ ಅಮ್ಮನವರ ಮಧುರ ಕಂಠಸಿರಿಯಲ್ಲಿ ಮೂಡಿಬಂದಂತಹ ಒಂದಷ್ಟು ಸೂಪರ್ ಡೂಪರ್ ಹಿಟ್ ಹಾಡುಗಳನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಸುಮಾರು 17ಕ್ಕೂ ಅಧಿಕ ಭಾಷೆಗಳಲ್ಲಿ 48,000 ಗೀತೆಗಳನ್ನು ಜಾನಕಿಯವರು ಹಾಡಿದ್ದಾರೆ. ಅದರಲ್ಲಿ 10,000ಕ್ಕೂ ಅಧಿಕ ಹಾಡುಗಳು ಕನ್ನಡದಲ್ಲೇ ಇವೆ. ಇನ್ನು ಜಾನಕಿಯವರು ಹಾಡಿದಂತಹ ಹಾಡುಗಳ ಪೈಕಿ ಇದು ಟಾಪ್ ಅಲ್ಲಿದೆ, ಆ ಸಾಂಗ್ ಟಾಪ್ ಅಲ್ಲಿದೆ, ಇದು ಫೇವರೇಟ್, ಅದು ಫೇವರೇಟ್ ಅಲ್ಲ ಅಂತ ಹೇಳೋದಕ್ಕೆ ಬರೋದೇ ಇಲ್ಲ. ಆದ್ರೂ ಒಂದಷ್ಟು ಹಾಡುಗಳು ಮನಸ್ಸಿಗೆ ತುಂಬಾನೇ ಹತ್ತಿರವಾಗಿರುತ್ತವೆ. ಸಂಗೀತ ಪ್ರೇಮಿಗಳು, ಕೇಳುಗರು ಸದಾ ಗುನುಗ್ತಾನೆ ಇರ್ತಾರೆ. ಅಂತಹ ಟಾಪ್ 10 ಹಾಡುಗಳನ್ನೇ ನೋಡ್ತಾ ಹೋಗೋಣ. ಮೊದಲಿಗೆ ಪಲ್ಲವಿ ಅನುಪಲ್ಲವಿ ಸಿನಿಮಾದ ನಗುವ ನಯನ ಮಧುರ ಮೌನ. ಈ ಸಾಂಗ್ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ. ಈ ಸಾಂಗ್ ಅನ್ನ ಪ್ಲೇ ಮಾಡಿಬಿಟ್ಟು ಕೂತ್ರೆ ಜಗತ್ತೇ ಮರೆತು ಹೋಗುತ್ತೆ. ಅಂತಹ ಮೆಲೋಡಿಯಸ್ ಗೀತೆ. ಕನ್ನಡ ಚಿತ್ರರಂಗದ ಅತ್ಯಂತ ಕ್ಲಾಸಿಕ್ ಪ್ರೇಮ ಗೀತೆಗಳಲ್ಲಿ ಮೊದಲ ಸಾಲಿನಲ್ಲಿ ಯಾವುದಾದರೂ ಸಾಂಗ್ ನಿಲ್ಲುತ್ತೆ ಅಂದ್ರೆ ಅದು ನಗುವ ನಯನ. ಇಳೆಯರಾಜ ಅವರ ಸಂಗೀತ, ಜಾನಕಿ ಮತ್ತು ಪಿ ಬಾಲಸುಬ್ರಹ್ಮಣ್ಯಂ ಅವರ ಕಂಠದಲ್ಲಿ ಮೂಡಿಬಂದಂತಹ ಈ ಸಾಂಗ್ ಎಂದೆಂದಿಗೂ ಎಲ್ಲರ ಹಾಟ್ ಫೇವರೇಟ್. ಮುಂದಿನ ಹಾಡು ಸ್ವಾತಿ ಮುತ್ತಿನ ಮಳೆ ಹನಿಯೇ. 1989ರಲ್ಲಿ ರಿಲೀಸ್ ಆದಂತಹ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಬಣ್ಣದ ಗೆಜ್ಜೆ ಸಿನಿಮಾದ ರೊಮ್ಯಾಂಟಿಕ್ ಸಾಂಗ್ ಇದು. ಜಾನಕಮ್ಮನವರ ಧ್ವನಿಯಲ್ಲಿ ಮೂಡಿಬಂದಂತಹ ಈ ಸಾಂಗ್ಗೆ ಮಾರು ಹೋಗದವರೇ ಇಲ್ಲ. ಇನ್ನು ನಾನಿನ್ನ ಮರೆಯಲಾರೆ ಸಿನಿಮಾದ ಎಲ್ಲೆಲ್ಲಿ ನೋಡಲಿ ಗೀತೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಜಾನಕಿಯವರ ಕಂಠದಲ್ಲಿ ಮೂಡಿಬಂದಂತಹ ಈ ಗೀತೆ ಕನ್ನಡಿಗರ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿರುತ್ತೆ. ಇನ್ನು ಹುಲಿಯ ಹಾಲಿನ ಮೇವು ಸಿನಿಮಾದ ಚಿನ್ನದ ಮಲ್ಲಿಗೆ ಹೂವೆ ಗೀತೆಯನ್ನ ಕೂಡ ಜಾನಕಿಯವರು ಅತ್ಯಂತ ಸೊಗಸಾಗಿ ಹಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯ ಜೊತೆಗೆ ಜಾನಕಿ ಅಮ್ಮನವರ ಧ್ವನಿ ಸಂಗೀತ ಪ್ರೇಮಿಗಳನ್ನ ಮಂತ್ರಮುಗ್ಧರನ್ನಾಗಿಸಿತ್ತು. ಇನ್ನು ಲಕ್ಷ್ಮಿ ಮತ್ತು ಜೈ ಜಗದೀಶ್ ಅವರ ನಟನೆಯ ಗಾಳಿ ಮಾತು ಸಿನಿಮಾದ ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆ ಹಾಡಂತೂ ಎವರ್ ಗ್ರೀನ್. ಈ ಹಾಡಿನಲ್ಲಿ ಜಾನಕಿ ಅಮ್ಮನವರ ಧ್ವನಿ ಬದಲಾವಣೆ ಅಂದ್ರೆ ವಾಯ್ಸ್ ಮಾಡ್ಯುಲೇಷನ್ ನಿಜಕ್ಕೂ ಕೂಡ ಹಾಡಿನ ಗತ್ತನ್ನ ಮತ್ತು ಹಾಡಿನ ಜೀವಾಳವನ್ನ ಹೆಚ್ಚಿಸಿತ್ತು. ಅನಂತ್ನಾಗ್ ಮತ್ತು ಲಕ್ಷ್ಮಿಯವರ ಅಭಿನಯದ ಇಬ್ಬನಿ ಕರಗಿತು ಸಿನಿಮಾದ ತನು ನಿನ್ನದು ಮನ ನಿನ್ನದು ಹಾಡು ಮೆಲೋಡಿ ಹಾಡುಗಳ ಸುವರ್ಣ ಯುಗದ ಅತ್ಯಂತ ಸುಮಧುರ ಗೀತೆ. ಪ್ರೇಮಿಗಳ ಹೃದಯದ ಭಾವನೆಗಳಿಗೆ ಜಾನಕಿಯವರ ಕಂಠ ಜೀವ ತುಂಬಿತ್ತು. ಇನ್ನು ಮನಮೆಚ್ಚಿದ ಹುಡುಗಿ ಸಿನಿಮಾದ ಗೌರಮ್ಮ ನಿನ್ನ ಗಂಡ ಯಾರಮ್ಮ. ಇನ್ನು ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಭವ್ಯ ಅವರ ಅಭಿನಯದ ಕೃಷ್ಣ ನೀ ಬೇಗನೆ ಬಾರೋ ಸಿನಿಮಾದ ಆಲಾರೆ ಆಲಾರೆ ಗೀತೆ ಕೂಡ ಎಲ್ಲರ ಅಚ್ಚುಮೆಚ್ಚು. ಜಾನಕಿ ಅಮ್ಮನವರ ಧ್ವನಿಯಲ್ಲಿದ್ದ ಆ ಲವಲವಿಕೆ ಕೇಳುಗರು ಹಾಡನ್ನ ಕೇಳುವುದರ ಜೊತೆಗೆ ಹೆಜ್ಜೆ ಹಾಕುವಂತೆ ಮಾಡಿತ್ತು. ಇನ್ನು ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಗೀತಾ ಸಿನಿಮಾದ ಜೊತೆಯಲ್ಲಿ ಜೊತೆಯಲ್ಲಿ ಹಾಡು. SPB ಮತ್ತು ಜಾನಕಿ ಅಮ್ಮನವರ ಜುಗಲ್ಬಂದಿ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಹೊಸ ದಾಖಲೆಯನ್ನ ಬರೆದಿತ್ತು. ಇನ್ನು ಪಲ್ಲವಿ ಅನುಪಲ್ಲವಿ ಸಿನಿಮಾದ ನಗು ಎಂದಿದೆ ಜೀವನಕ್ಕೆ ಉತ್ಸಾಹವನ್ನ ತುಂಬುವಂತಹ ಹಾಡಿದು. ಹಾಡಿನ ಪ್ರತಿ ಸಾಲುಗಳು ಕೂಡ ಎಷ್ಟೋ ಮಂದಿಗೆ ಸ್ಫೂರ್ತಿಯನ್ನ ನೀಡುವಂತಿದೆ. ಇನ್ನು ನಿಮ್ಗೆ ಜಾನಕಮ್ಮನವರ ಕಂಠದಲ್ಲಿ ಮೂಡಿಬಂದಂತಹ ಯಾವ ಒಂದು ಸಾಂಗ್ ಅಥವಾ ಸಾಂಗ್ಸ್ ತುಂಬಾನೇ ಇಷ್ಟ ಆಗುತ್ತೆ, ಪದೇ ಪದೇ ಯಾವ ಸಾಂಗ್ ಅನ್ನ ನಿಮ್ಮ ರುಟೀನ್ ಲೈಫ್ ನಲ್ಲಿ ಕೇಳ್ತಾ ಇದ್ದೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.